ಅಮ್ಮ ತಾಯಿ ದುರ್ಗಾದೇವಿ, ಈ ಈ ಅಮ್ಮ ತಾಯಿ ಈ ಅಮ್ಮ ತಾಯಿ ದುರ್ಗಾದೇವಿ, ಈ ರೈತನ ಬಾಳಿನಲ್ಲಿ ಹೀಗೇಕೆ ಬಿರುಗಾಳಿ ಬೀಸುತ್ತಿರುವೆ ಅಮ್ಮ, ಹೀಗೇಕೆ ಬಿರುಗಾಳಿ ಬೀಸುತ್ತಿರುವೆ? ಈಗ ನನ್ನ ಮನೆಯಲ್ಲಿ ನೋಡಿದರೆ ಬಿಡಿಗಾಸಿನ ಗತಿ ಇಲ್ಲದಂತಾಯಿತು. ಈ ನನ್ನ ಬಾಳಿನಲ್ಲಿ ಇದ್ದ ಬಾಳೆ ತೋಟವನ್ನಾದರೂ ಅಡವಿಟ್ಟು ಯಾರ ಹತ್ರ ಆದರೂ ಅದನ್ನ ಸಿಕ್ಕೊಳ್ಬೇಕಂದರೆ ಯಾರೋ ಈ ಊರಿನ ಕಟಕರು ಕತ್ತರಿಸಿ ಹಾಕಿದ್ದಾರೆ. ಈಗ ಏನು ಮಾಡಲಿ? ಯಾರಾದರೂ ಈ ರೈತನಿಗೆ ಸಹಾಯ ಮಾಡಿ ಹಣದ ಪುಣ್ಯ ಕಟ್ಟಿಕೊಡ್ರಪ್ಪ, ಪುಣ್ಯ ಕಟ್ಟಿಕೊಡ್ರಿ. ಇಲ್ಲ ಕುಮಾರ, ಇಲ್ಲ. ನಿನ್ನ ತಾಯಿಗೆ ಗುಣವಾಗಬೇಕೆಂದರೆ ಆಸ್ಪತ್ರೆಯಲ್ಲಿ 2 ಲಕ್ಷ ಹಣ ಕೇಳುತ್ತಿದ್ದಾರಪ್ಪ, 2 ಲಕ್ಷ ಹಣ ಕೇಳುತ್ತಿದ್ದಾರೆ. ಹೇಗೆ ಉಳಿಸಿಕೊಳ್ಳಲಿ ಕಂದ, ಹೇಗೆ ಉಳಿಸಿಕೊಳ್ಳಲಿ? ಹಲೋ, ವಿಕ್ರಮ, ಈಗ ಬಂದೇನಪ್ಪ? ಹೌದಣ್ಣ, ಈಗ ತಾನೇ ಬಂದೆ. ಅಣ್ಣ, ನಿನ್ನ ಕಣ್ಣಿಂಚಿನಲ್ಲಿ ಕಣ್ಣೀರು. ನನ್ನ ಅತ್ತಿಗೆ ಇನ್ನು ಗುಣವಾಗಿಲ್ಲವೇ? ಇಲ್ಲ ಕುಮಾರ, ಇಲ್ಲ ಗಜೇಂದ್ರ, ಇಲ್ಲ. ನಿನ್ನ ಅತ್ತಿಗೆಯೇ ಹಾರ್ಟ್ ಆಪರೇಷನ್ ಮಾಡಲಿಕ್ಕೆ 2 ಲಕ್ಷ ರೂಪಾಯಿ ಹಣ ಕೇಳಿದ್ದಾರತ್ತಪ್ಪ, 2 ಲಕ್ಷ ರೂಪಾಯಿ ಹಣ ಕೇಳಿದ್ದಾರೆ. ಅದಕ್ಕಾಗಿ ಇದ್ದ ನಮ್ಮ ಬಾಳೆ ತೋಟವನ್ನು ಅಡವಿಟ್ಟು ಯಾರಿಗಾದರೂ ಸಾಲ ಕೇಳಬೇಕೆಂದರೆ ಈ ಊರಿನ ಪುಂಡರು ನಮ್ಮ ಬಾಳೆ ತೋಟವನ್ನು ಕತ್ತರಿಸಿ ಹಾಕಿದ್ದಾರಪ್ಪ, ಕತ್ತರಿಸಿ ಹಾಕಿದ್ದಾರೆ. ಬೇರೆ ಯಾರು ಅಲ್ಲಪ್ಪ, ಬೇರೆ ಯಾರು ಅಲ್ಲ, ಈ ಊರಿನ ಬಂಡಗೌಡ ಬಾಜಿ, ಬಂಡಗೌಡ. ಹೌದಣ್ಣ, ನಮ್ಮ ತೋಟವನ್ನು ಹಾಳು ಮಾಡಿದ ಸೇಡಿಗಾಗಿ ಇಂದು ಆ ಗೌಡನ ಮನೆ ನುಗ್ಗಿ 1 ಲಕ್ಷ ಪರಿಹಾರ ದಾನ ತಂದಿದ್ದೇವಣ್ಣ. ಏನು ತಮ್ಮ, ನಮ್ಮ ಗೌಡರು 1 ಲಕ್ಷ ಪರಿಹಾರ ದಾನ ಕೊಟ್ಟರೆ? ಒಳ್ಳೇದಾಯ್ತು ತಮ್ಮ. ನಡಿ, ಆಸ್ಪತ್ರೆಗೆ ಹೋಗಿ ಈಗಲೇ ಹಣೆ ಕಟ್ಟಿ ಬರೋಣ. ನಡಿ ಅಪ್ಪಾಜಿ, ಹೋಗೋಣ. ನಿತ್ಕೊಳ್ಳಿ ಮಾವ. ಅಂದ ಹಾಗೆ ಇವ್ರ್ಯಾರು? ಸರೋಜ, ಇವನು ನನ್ನ ಸ್ನೇಹಿತನ ಮಗ. ಇವನ ತಂದೆ ತಾಯಿಯನ್ನು ಆಸ್ತಿಗೋಸ್ಕರ ಯಾರೋ ಈ ಕಟುಕರು ಕೊಂದು ಹಾಕಿದರು. ಅದಕ್ಕಾಗಿ ನಾನೇ ಅವನನ್ನು ಕಲಬಾಯಿ ಗುಡ್ಡದಲ್ಲಿ ಗುಡಿಸಲು ಕಟ್ಟಿ ಅವನನ್ನು ಜೋಪಾನ ಮಾಡಿ ದೊಡ್ಡನಾಗಿ ಬೆಳೆಸಿದ್ದೇನೆ. ಈಗ ಅವನು ನಮ್ಮ ಮನೆಗೆ ಬಂದಿದ್ದಾನೆ. ಇದೇನು ಯಜಮಾನ್ರೆ, ಕೈಯಲ್ಲಿ ಸೂಟ್ಕೇಸ್ ಇಟ್ಕೊಂಡಿದ್ದೀರಾ? ಅದರಲ್ಲಿ ಏನಿದೆ? ಇದರಲ್ಲಿ 1 ಲಕ್ಷ ಹಣವಿದೆ ಸರೋಜಾ. ಇದನ್ನು ಆಸ್ಪತ್ರೆಗೆ ಕಟ್ಟಬೇಕಾಗಿದೆ. ರೀ, ಈ ಹಣವನ್ನು ನನಗೆ ಕೊಡಿ. ನಾನು ಬಂಗಾರದ ಒಡವೆಯನ್ನು ಮಾಡಿಸಿಕೊಳ್ಳಬೇಕು. ಬೇಡ ಸರೋಜಾ, ಬೇಡ. ಈ ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ ಇದೆ. ಅದಕ್ಕಾಗಿ ಈ ದುಡ್ಡು ಆಸ್ಪತ್ರೆಗೆ ತುಂಬಬೇಕಾಗಿದೆ. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಿನಗೆ ಬಂಗಾರದ ಒಡವೆಯನ್ನು ಮಾಡಿಸಿಕೊಡುತ್ತೇನೆ. ಸರೋಜಾ, ನನ್ನ ತಮ್ಮ ಹೇಳಿದ ಮಾತು ನಿಜವಿದೆ.
ನಿನಗೆ ಮುಂದಿನ ವರ್ಷ ನಾನೇ ಹಣದ ಪಿಕ್ ಬಂದ ಕೂಡಲೇ ನಿನಗೆ ಬಂಗಾರದ ಒಡೆ ಮಾಡಿಸಿಕೊಡುತ್ತೇನೆ ಸರೋಜಾ. ಸಾಕು ನಿಲ್ಸು ಮಾವ ನಿನ್ ಮಾತುಗಳನ್ನ. ಸರೋಜಾ, ಸರೋಜಾ, ಈ ಹಣವನ್ನು ಆಸ್ಪತ್ರೆ ಕಟ್ಟದಿದ್ದರೆ ನನ್ನ ಅತ್ತಿಗೆ ಹಣ ಬೀಳುವುದು ಖಂಡಿತ. ನಿನ್ನ ನಿನ್ನ ಅಧಿಕಾರ ನನ್ನೇ ಮುಂದೆ ಚಲಾಯಿಸಬೇಡ. ನಾನು ತಂದ ನಾಯಿ ನೀನು. ರೀ, ನಾನೇನು ಈ ಮನೆಗೆ ನಾಯಿಯಾಗಿ ಬಂದಿಲ್ಲ. ಕಾಲೇಜಿನಲ್ಲಿ ಪ್ರೀತಿಸಿ ನನ್ನ 10 ಎಕರೆ ಜಮೀನನ್ನು ತಂದು ನಿಮ್ಮನ್ನು ಮದುವೆಯಾಗಿದ್ದೇನೆ. ಸತ್ಯವಿದೆ ಸರೋಜಾ, ಸತ್ಯವಿದೆ. ನೀ ಹೇಳುವ ಮಾತು ಸತ್ಯವಿದೆ. ಮನೆ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು ಸರೋಜಾ, ಅರ್ಥ ಮಾಡಿಕೊಳ್ಳಬೇಕು. ಲೋ, ನನಗೆ ಅರ್ಥದ ಮಾತುಗಳನ್ನು ಹೇಳುವ ಅನಾಥ. ನಾನು ಈ ಮನೆಯ ಯಜಮಾನತಿ. ನೋಡು, ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಹಾಕೊಂಡು ಮೆರೆಯುವುದೇ ನನ್ನ ಆಸೆ. ಸರೋಜಾ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ. ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನೋಡು, ನಿನಗೆ ಹೇಗ್ ತಿಳಿಯುತ್ತೋ ನೀನ್ ಹಾಗ್ ಮಾಡು, ನನಗೆ ಹೇಗ್ ತಿಳಿಯುತ್ತೋ ನಾನು ಹಾಗ್ ಮಾಡ್ತೀನಿ. ಅಣ್ಣ, ಅವಳೇನು ಮಾತು ಕೇಳುತ್ತಿರುವೆ? ಮೊದಲು ಈ ಹಣವನ್ನು ಆಸ್ಪತ್ರೆಗೆ ತುಂಬಿ ಬಾ. ನಡೆ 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 ಗಜೇಂದ್ರ, ಮೊದಲು ಹೋಗಿ ಸುಟ್ಕೇಸ್ ತೆಗೆದುಕೊಂಡು ಬಾ. ನಾವು ಆಸ್ಪತ್ರೆಗೆ ಹೋಗಿ ಹಣ ಕಟ್ಟಿ ಬರೋಣ. ಅಪ್ಪಾರ ಅಪ್ಪಾರ, ಕೇಳಿ ಆಸ್ಪತ್ರೆಗೆ ಓವರ್ ತಿರ್ಕೊಳ್ರಿ ಅಪ್ಪಾರ, ಓವರ್ ತಿರ್ಕೊಳ್ರು. ಅಯ್ಯೋ ಕಾವೇರಿ, ಹೇ ಕಾವೇರಿ, ನೀನು ಸತ್ತ ತಕ್ಷಣ ನಾನು ಹೇಗೆ ಬದುಕಲಿ ಕಾವೇರಿ, ನಾನು ಹೇಗೆ ಬದುಕಲಿ? ಅಮ್ಮ, ನಿನ್ನ ಮಗನನ್ನು ಪ್ರದೇಶ ಮಾಡಿ ಹೋದಿಲ್ಲಮ್ಮ. ಇನ್ನು ಮುಂದೆ ನಾನು ಯಾರಿಗೆ ಮಾಡಲಮ್ಮ? ಅಮ್ಮ, ನಿನ್ನ ಮುದ್ದು ಮಗವನ್ನಂತೆ ಇದ್ದು ಜೀವನ ಮಾಡಬೇಕು ಎಂದುಕೊಂಡರೆ ಸತ್ತು ಸ್ವರ್ಗ ಸೇರಿದೆಯಾ ತಾಯಿ, ಸತ್ತು ಸ್ವರ್ಗ ಅತ್ತಿಗೆ ಎಂತ ಮಗನಂತೆ ಕೈ ತುತ್ತು ಮಾಡಿ ಉಣಿಸಿದ ತಾಯಿ ನಿನ್ನಮ್ಮ ತಾಯಿ. ನೀನು ಸತ್ತ ಮೇಲೆ ನಾನು ಖಂಡಿತ ಬದುಕುವಲ್ಲ ಅತ್ತಿಗೆ, ಬದುಕುವುದಿಲ್ಲ ಅತ್ತಿಗೆ. ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಉಸಿ ಸರಿ ಮೇಲಾಗಿದೆ. ಸಂತೋಷವ ಅನುಕರವೋ ಉಲ್ಲಾಸವೇ ಅನುಗಾಲವೇ ಎದುರಾಗಿದೆ. ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಗಾಳಿಯೇ ಬೀಸಿದೆ.
ಮೋಸದ ಬಾಣಕ್ಕೆ ನೀನು ಸತ್ಯ ಅಂತ ತಿಳ್ಕೊಂಡೆ. ಕೈ ತಪ್ಪಿ ಆ ವಿಕ್ರಮ ಕೈದಿಯಾಗಿ ಬಿಟ್ಟ. ಅಂದ ಮೇಲೆ ನಾನೇ ಈ ರೈತನ ರಾಜ್ಯಕ್ಕೆ ಮಹಾರಾಜ. ಲೇ ಗಜ, ನಿನ್ನ ಮನೆಯಿಂದ ಬಾನ ತೆರಕ್ಕೆ ಹಾರಿ ಬರುವ ಬಣ್ಣ ಬಣ್ಣದ ಹಕ್ಕಿಗಳನ್ನು ಕೊಕ್ಕಿ ತಿನ್ನಬೇಕೆಂಬ ಕಾಳೆಯ ನಾಸೆ ತೋರಿಸಿ ಕೊಕ್ಕಿ ತಿನ್ನುವ ಹಕ್ಕಿಗಳನ್ನು ನನ್ನ ಪ್ರೇಮದ ಪಂಜರದಲ್ಲಿ ಇಟ್ಟುಕೊಳ್ಳದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ. ಕಳಿತ್ರು ನನ್ನ ಕಿಮ್ಮತ್ತಾದ ಕಿಲಾರಿ ಹೋರಿ ಕಳಿತ ಮಲ್ಲ ತನಕ ಬೆದ್ದ ಗುಡ್ಗುದ್ದಿ ಕೆರಿಯಾಗ ಹಸುರು ಹೊಲ್ ತಿನ್ನಾಕ ಬಿಟ್ರ ಕೈಯಾಗಿಂದ ಕಸರ್ಕೊಂಡು ಹೋತ್ರಿ ಹೋತ. ಇತರ ಸಂಬಂಧ ಕಲವಾವಿ ಲಗಮಾಪುರ ಗುಡ್ಡಗೊದ್ದಿ ಇಟ್ಟು ಎಲ್ಲ ಊರ್ ಹುಡುಕಿರು ಒಟ್ಟ ಸಿಗವಾತ್ರಿ. ನನ್ನ ಊರಿ ಒಟ್ಟ ಸಿಗವಾತ. ಎಲ್ಲಿ ಹೋಗಿರ್ಬೇಕಂತ ನಾನು ಊರಿ ಇನ್ನು ಯಾಕ ಬರ್ಲಿಲ್ಲ ಬಾದಾಮಿ ಊರಾಕಿ ಇನ್ನು ಯಾಕ ಬರ್ಲಿಲ್ಲ ಬಾದಾಮಿ ಊರಾಕಿ ವಾರದಾಗ 3 ಸಾರಿ ಭೇಟಿ ಕೊಡಾಕಿ ವಾರದಾಗ 3 ಸಾರಿ ಭೇಟಿ ಕೊಡಾಕಿ. ಕರೆಂಟ್ ಹೋದ ಬರ್ತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹಸಾಯಿ ಜೋರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹಸಾಯಿ ಜೋರ ಬರ್ತನ ಬಾರ ತರತನ ಕಾರ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹಸಾಯಿ ಜೋರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋಣ ಹಸಾಯಿ ಜೋರ. ಯಾದಿ ಮೇಲ ಶಾದಿ ಯಾದಿ ಮೇಲ ಶಾದಿ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಿನ್ನ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಿನ್ನ ಮರುಗುಲ ಗೆಳತಿ ಸಾಯುತ್ತನ ನೀ ನನ್ನ ಜೀವನ ನಾನಿನ ಸ್ವಾದರ ಮಾವನ ನನ್ನ ಮುದ್ದಿನ ಸಸಿ ನೀನ ನಾನಿನ ಸ್ವಾದರ ಮಾವನ ನನ್ನ ಮುದ್ದಿನ ಸಸಿ ನೀನ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಿನ್ನ.
ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ ಮಾಡಲೆಂಗ ಗೆಳೆಯ ನಿನಗ ಮೋಸ ಮಾಡಲೆಂಗ ಗೆಳೆಯ ನಿನಗ ಮೋಸ ಬಾಳು ಬಿಟ್ಟ ಬರ್ತೀಯಾಕ ಕೂಲ ಬಿಟ್ಟ ಅಳತೀಯಾಕ ಬಾಳು ಬಿಟ್ಟ ಬರ್ತೀಯಾಕ ಕೂಲ ಬಿಟ್ಟ ಅಳತೀಯಾಕ ಒಳ್ಳೆ ಮಗತಾನ ಗೆಳತಿನಿಂದ ಜಗಳ ಹಚ್ಚಬೇಡ ಊರಿಗೆ ಬಂದ ಜಗಳ ಹಚ್ಚಬೇಡ ಊರಿಗೆ ಬಂದ ಸಂತಿಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ ಸಂತಿಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ ನೀನು ತಲುಪಿದ ಕಣ್ಣಾಗ ನನ್ನ ಗೆಳೆಯ ನನ್ನ ಮರೆತಂಗಿರುಗಿ ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತು ಮುಗಬೋತ ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತು ಮುಗಬೋತ ಆಳ ಜೀವಗಳದೈತಿ ಬೋರಾಗ ನನ್ನ ಗೆಳತಿ ನೀರ ಬರಬೇಡ ಕಣ್ಣಾಗ ಕಳಿತ್ರೋ ಯವ್ವ ಕಳಿತ ನನ್ನ ಕಮ್ಮಂತ ಆಕಳ ಮನಕ್ ಕಳಿತ ಬಿಚ್ಚಿ ಬಿಡುದು ಅಷ್ಟಾರಿ ಹುಚ್ಚ ಹಿಡ್ದಂಗ ಓಡೋತ್ರಿ ನನ್ನ ಆಕಳ ಮನಕ್ಕ ಇಲ್ಲಿ ಈಗ ಎಲ್ಲಿ ಹೋಗೈತೆ ಎಲ್ಲಿಲ್ಲ ಆ ದೇವ್ರಿಗೆ ಗೊತ್ತ ನಮ್ಮಪ್ಪ ಹೇಳ್ದ ಕೈಯಾಗ ಕೊಟ್ಟು ಕಡ್ಡಿ ಯವ್ವ ನೀನು ಹಣಿಕೆ ಹಾಕಿ ನೋಡ್ಬೇಡ ಅಂತ ಹೇಳಿದ್ರು ನಮ್ಮ ಅಪ್ಪನ ಮಾತ ಕೇಳಿಲ್ಲ ಬಿಚ್ಚಿ ಬಿಡ್ದಾಗ ಹುಚ್ಚ ಹಿಡ್ದಂಗ ಹೋದ್ರಿ ಮತ್ತೇನ್ರಿ ಸೇವಂತಿ ಕೈಯಾಗ ಬಡ್ಗಿ ಹಿಡ್ಕೊಂಡ್ ಏನೋ ಹೋತು ಕಳಿತು ಅಂತ ಕನಸ್ ಕಾಣೈತಿ ಕನಸ್ ಕಾಣಕತ್ತಿಲ್ಲ ಹುಡ್ಗ ನನ್ನ ಆಕಳ ಮನ್ಕ ಕಳ್ಕೊಂಡ್ ಹೋಗೈತ ಅದಕ್ಕ ಮತ್ತ ಹುಡ್ಕೊಂತ ನಿಂತಿದ್ದೆ ಹೌದು ಮತ್ತೆ ನೀನು ಕೈಯಾಗ ಬಡ್ಗಿ ಹಿಡ್ಕೊಂಡ್ ನಿಂತಿದ್ದಲ್ಲ ಯಾಕ ನಾನು ಅದಕ್ಕ ಬಂದನ ಬಾರ ನನ್ನ ಸೇವಂತಿ ಕಮ್ಮಂತದ ಕಿಲಾರಿ ಹೋರಿ ಕಳದೈತಿ ಏನಾರ ನಿನ್ನ ಆಕಳ ಬುಡಾರ ಬೆದರಿತೇನ್ ಮತ್ತ ಹೌದಾ ನನ್ನ ರಣಧೀರ ಹೌದು ನಾನು ಆಕಳ ಮನಕ ಬೆದರಿದ್ದೆ ನಿನಗೆ ಹೆಂಗ್ ಗೊತ್ತಾಗಿತ್ತು ಮತ್ತ ನನಗ್ ಗೊತ್ತಾಗ್ದೇನ್ ಮಾಡೈತೆ ನನ್ನ ಬಾದಾಮಿ ಹೂವ ಬುಡಾ ಬೆದರಿದ ಆಕಳ 6 ಕಿಲೋಮೀಟರ್ ಅಲ್ಲ ಹುಡುಗಿ 60 ಕಿಲೋಮೀಟರ್ ದೂರ ಇದ್ರು ವಾಸ ಜಗ್ಗಿ ನನ್ನ ಕೈಯಾಗಿಂದ ಪಾಸ್ ಆಗೈತಿ ಅಯ್ಯಯ್ಯಯ್ಯೋ ಅಷ್ಟು ಶೂರ ಐತೆ ನೀನ್ ಹೋರಿ ಇನ್ನೂ ಏನ್ ಕೇಳ್ತೆ ಹುಡುಗಿ ನನ್ನ ಹೋರಿ ಸುದ್ದಿ ನಿನ್ನ ಆಕಳ ಮಲೆಗೆ ಮಾಡಿದ್ರೆ ನಿದ್ದೆ ಗೊತ್ತಿ ಎಬಸ್ತೈತಿ ನನ್ನ ಹೋರಿ ತಾಕತ್ ನೋಡ್ಬೇಕಂದ್ರ ಉಟ್ಕೊಂಡ್ ಬಾಲ ನೀ ಹೊಸ ಕೆಂಪ್ ಸೀರೆ ನಾ ಉಟ್ಕೊಂಬಂದ್ರ ಕೆಂಪ್ ಸಿರಿ ಏನ್ ಮಾಡ್ತೈತಿ ನಿನ್ನ ಹೋರಿ ಕೊಂಬ ಹಾಕಿ ಎಬಸ್ರ ಟರ್ರ ಅಂತ ಹರಿತೈತೆ ಹುಡುಗಿ ನಿನ್ನ ಗಗರಿ ಬಾಳ ಒಗ್ರಿಗಾತ್ ಬಿಡ ನಿನ್ನ ಹೋರಿ ನೀನ್ ಹೋರಿ ಜೋಡಿ ನನ್ನ ಆಕಳ ಕುಡಿದ್ರೆ ಹೆಂಗ ನನ್ನ ಗತಿ ಅಂತೀನಿ ಒಗರಿ ಅಷ್ಟ ಯಾಕ ಹುಡುಗಿ ಸಾಡ್ಲ ಬೆಟ್ರ ಈ ಗುಟ್ಗುದ್ದಿ ಊರಾಗ ಸರ್ಕಸ ಮಾಡ್ತೈತಿ ನಾನು ಹೋರಿ ಅಲ್ಲೇ ಬಾಳ ತಿರ್ಸೆಟ್ ಆದಂಗ ಬಿಡು ನಿನ್ನ ಹೋರಿ ಅಲ್ಲ ನಿನ್ನ ಹೋರಿ ಜೊತೆ ನನ್ನ ಆಕಳ ಕಡಿದ್ರೆ ಹೆಂಗ ನನ್ನ ಗತಿ ಅಂತೀನಿ ಏನಾಗ್ತೈತಿ ಸಮಾಧಾನ ಆಗ್ತೈತಿ ಆಮ್ಯಾಲ ಪ್ರೆಗ್ನೆಂಟು ಆಗ್ತೈತಿ ಪ್ರೆಗ್ನೆಂಟು ಆಗ್ತೈತಿ ನೀ ಮತ್ತ ಹತ್ರ ಚಿಂತಿ ನೀ ಯಾಕೆ ಮಾಡ್ತಿ ಮೂಕ ಪ್ರಾಣಿನ ಅಟ್ಟು ಬುದ್ಧಿ ಇರ್ಬೇಕಾರ ಮನುಷ್ಯರಾಗಿ ನಮಗೆ ಯಾಕೆ ಬುದ್ಧಿ ಇಲ್ಲ ಅಂತೇನ ಅಂದ್ರ ನಿನ್ನ ಮಾತಿನ ಅರ್ಥ ಐತೆ ಹುಡುಗಿ ವ್ಯರ್ಥ ತಿಳ್ಕೋಬೇಡ ನಿನ್ನ ಆಕಳ ಬುಡ ಬೆದರಿ ಐತಿ ಅಂದ್ರ ನನ್ನ ಹೋರಿ ನಿನ್ನ ಆಕಳ ಬೆನ್ನ ಹೈತಂಗ ಆತ ನೀನ್ ಹೋರಿ ನನ್ನ ಆಕಳ ಬೆನ್ ಹತ್ತಿದ್ರ ನನ್ನ ಆಕಳ ಗತಿ ಏನಂತೈತಿ ಏನಾಗ್ತೈತಿ ಸಮಾಧಾನ ಆಗ್ತೈತಿ ಆಮ್ಯಾಲ ಪ್ರೆಗ್ನೆಂಟು ಆಗ್ತೈತಿ ಅತ್ತರ ಚಿಂತಿ ನೀ ಯಾಕೆ ಮಾಡ್ತಿ ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡೋದಕ್ಕೆ ಅಂದ್ಮ್ಯಾಲ ನೀ ನನ್ನ ಲವ್ ಮಾಡಿದ್ರೆ ಹೆಂಗ ನನ್ನೇನ್ ಲವ್ ಮಾಡ್ತೀವ ಲಪ್ಪಂಗ ಗಟ್ಟಿ ಐತಿಲ್ಲ ನಿನ್ನ ಹುಡ್ದಾರ ಮೊದಲು ಹುಡ್ಕೊಣ ಬಾರ ಜೋಕುಮಾರ ನನ್ನ ಆಕಳ ಹುಡಕ್ ಬೇಡ ಹುಡುಗಿ ನನ್ನ ಹೋರಿ ನಾ ಕರ್ದ ಬರ್ತೈತಿ ನಿನ್ನ ಆಕಳ ನೀ ಕರಿ ಕರೀಲ ಹಂಗಾರ ರಾಣಿ ಬಾ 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 ರಾಜ ಬಾ ಬಾ ರಾಣಿ ಎಲ್ಲದ್ಯಮ್ಮ ಬಾ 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 ದೋಸ್ತ ಹಂಗ ಬಂದ್ಬಿಟ್ಟಿ
ಪೂಚಂಗಿಲ್ಲ ಏನೂ ಇಲ್ಲ ನಾ ಒಂದ್ ಸಾಂಗ್ ಆಡ್ಬೇಕಿಲ್ಲ ಮುಂದೆ ಪೂತ್ ಸ್ವಲ್ಪ ಆ ಮೈಕಲ್ ಬಿಡು ಸ್ವಲ್ಪ ನನ್ನ ಹೋರಿಯನ್ನ ಕರೆದ್ರ ಈ ಸಂಜಾ ಮಗ ಫ್ಯಾಕ್ಟ್ರಿ ಬೊಂಗ ಒದ್ರಿದಂಗ ಒದ್ರಿಗೊತ್ ಬಂದ ನೋಡ. ದೋಸ್ತ ಈ ಕಲಬಾಯಿ ದಾರಿ ಹಿಡ್ದ ನಾ ಬರಾಕತ್ತಿದ್ದೆ ಅದ್ರಾಗ ನೀನ್ ಹೋರಿಗತೆ ಕೂತ್ ಕರಿದಂಗತ್ತು ಅದ ಹುರಿ ಪಿಣ್ಯಾಗ ನಿನ್ನ ತಾಲ್ ಒಂದ ನೆವಾ ಮಾಡ್ಕೊಂಡ ಬನ್ನೋ ದೋಸ್ತ. ಮತ್ತೇನ್ರಿ ಸೇವಂತಿ ಅವರ ಕೈಯಾಗ ಬಡಿಗೆ ಹಿಡ್ದ ಹಿಂದಕ ಮುಂದಕ ಸರ್ಸಿ ಆಡ್ಕೊ ಜೋಡಿಲೆ ನಿಂತಿರಿ. ಮಾತಾಡಂಗಾಗೈತ್ ಬಾರೋ ಸಂಜು. ಅಲ್ಲ ನಂದ್ ಆಕಳ ಮನೆ ಕಳ್ದೈತಿ ಒಂದ್ ಹೋರಿ ಕಳ್ದೈತಿ ಅದಕ್ಕ ಮಾತಾಡ್ಕೊಂತ ನಿಂತಿದ್ದೆ ನೋಡ್ ಮತ್ತ. ಹಾ ನೀನ್ ಆಕಳ ಕಳ್ತು. ಹೌದು ಸಂಜು, ನಂದು ಹೋರಿ ಕಾದೈತೆ, ಈಕಿದ ಆಕಳ ಕಾದೈತೆ. ಶಂಕರಮಣದ ಗೋವಿಂದ ಗೋವಿಂದ ಸುತ್ತ ನೋಡ್ರಿ. ಈಗ ಇನ್ನ ಮಠ ಗುಟ್ಟುಗುದ್ದಿ ಊರಾಗ ಹೆಣ್ಣ ಗಂಡ ಓಡಿ ಹೋದ್ ಕೇಳಿನ್ರಿ. ಈಗ ಮಂಜಾನ ಹೋರಿ ಈಗ ಆಕಳ ಹೋರಿ ಹೋಗೈತಿ ಅಂದ್ರ ಏನ್ ಹೇಳ್ದಲ್ರಿ ಇವ್ರಿಬ್ರು ಕಳ್ಕೊರಂತ ಗ್ಯಾರಂಟಿನರಿ ಏನ ಸೇವಂತಿ. ಮತ್ತೆ ನೀನ್ ಆಕಳ ಬುಡಾರು ಏನ ಬೆದ್ರಿತ್ ಏನ. ಹೌದು ಸಂಜು, ನನ್ನ ಆಕಳ ಬುಡ ಬೆದ್ರದ್ ಮತ್ ನಿನ್ಗೆ ಹೆಂಗ್ ಗೊತ್ತಾತು? ಅಂದಾಗ ಈ ಮಂಜಾನ ಹೋರಿ ಎಲ್ಲೋ ಕಳದೈತೆ ಅಷ್ಟ ತಿಳ್ಕೊಂಡ್ ಬಿಡ್ಬೇಕ. ನಿಂದು ಎಲ್ಲೋ ಹೋಗೈತೆ ಅಂದ್ರ ದೋಸ್ತ ಈಕಿ ದೋಸ್ತಿ ಬಿಟ್ಬಿಡ. ಇನ್ನು ಮ್ಯಾಲ ಏನೋ ಇದ್ರು ಈಕಿ ಹಿಂಬಾಟ್ ನಂದ ಮಜಾ. ಯಾಕಪ್ಪ ದೋಸ್ತ್, ನಾನ್ಯಾಕ್ ಬಿಡ್ಬೇಕೀಕಿ ದೋಸ್ತಿ? ಯಾಕಂದ್ರ ಏನ್ ಹೇಳು ಮಂಜ, ನೀನು ಹೋರಿ ಹೋಗೈತಿ ಈಕಿ ಆಕಳು ಹೋಗೈತಿ. ಮತ್ತೆ ನೀನ್ ಅವು ಇಬ್ರು ಸಟ್ ಆಗ ನೀವಿಬ್ರು ಸಟ್ ಆಗಾರ ಮತ್ ನಾ ಸಟ್ ಆಗಕ್ ಬ್ಯಾಡ ಏನ? ಏ ಸಂಜು ಕಾಕರ ನನ್ನ ಆಕಳ ಬಿಡಿಸ್ಕೊಡ್ರಿ ಅಪ್ಪ, ನಿಮ್ ಕೈ ಮುಗಿತೀನಿ. ಏ ಎಬ್ಬರ್ಯಾಸಿ, ಮೊದಲ ಹದ ಇದ್ದಾಗ ಮಾಮ ಅಂದಿ, ಈಗ ಸಂಜು ಅಣ್ಣ ಸಂಜು ಕಾಕ ಅಂದ್ರೆ ಏನ್ ಬಿಡ್ತೇನೆ ಏನ? ಹೌದು, ಮತ್ ಹೆಂಗಂದ್ರ ಬಿಡ್ತಿ? ಮನುಷ್ಯನ ಇಂದ್ರ ಏ ಮಾಮ ಅಂದ್ರ ಈಗಿಂದೀಗ ಮಂಜಾನ್ ಹೋರಿ ನೀನ್ ಆಕಳ ರಿಲೀಸ್ ಮಾಡ್ತಾನ. ಇಲ್ಲಂದ್ರ ಆಗೋದಿಲ್ಲ ನೋಡು. ಪ್ಲೀಸ್ ಕೇಳಬೇಡ ಹುಡ್ಗಿ. ಈ ಸಂಜು ಮಾಮರ ಹಂಗಾರ ನನ್ನ ಆಕಳ ಬಿಡಿಸ್ಕೊಡ್ರಿ ಮಾಮರ, ನಿಮ್ಮ ಕೈ ಮುಗಿತೀನಿ. ನೀ ಮಾಮ ಅನ್ನು ಹರ್ತಕ ನಾ ಚೈಟಿ ಸಡ್ಲಾತ್ ನೋಡು ಹುಡುಗಿ. ಕುಡಿ ಒಂದ ಡ್ಯಾನ್ಸ್ ಇದ್ದ ಚಾನ್ಸ್ದಾಗ ಡ್ಯಾನ್ಸ್ ಬಿಡಿಯ ಹೊಡೆದ ಬಿಡ್ತೀನಿ ತಗೊಂಡ. ಮತ್ತ ನಮ್ಮ ಮಾಮರ ಎಲ್ಲ ಸ್ವಿಚ್ ಅಪ್ ಆಗ್ಯಾರೇನ? ಹಾ, ಹುರುಪ ಅದಾರ. ಹಂಗಾರ ಹಿಂಗಾದ್ರೆ ನಮ್ಗೂ ಹುರುಪ ಆಗುತ್ತ. ರಕ್ಕಿದವನ ಬೆನ್ನ ಹತ್ತಿ ರಕ್ಕಾಂತ ಯಾಕ್ಸೈತಿ, ರಕ್ಕಿದವನ ಬೆನ್ನ ಹತ್ತಿ ಆನೆ ಮಾಡಿ ಹೇಳ್ತಾನೆ ಗೆಳತಿ, ಆನೆ ಮಾಡಿ ಹೇಳ್ತಾನೆ ಗೆಳತಿ, ನಿನ್ನ ಚಟ ಸುಮರೈತಿ. ಒಬ್ಬನ ಜೋಡಿ ಹಿರು ಚಂದಂಗ ಇಲ್ಲಂದ್ರ ನೀ ಹೊಯ್ಕತ ಹಕ್ಕಿನಾಟ ಮಂದ್ಯಾಗ ಮಂಟಿ ಪ್ರೀತ. ನಡುಗಾಲಗ ಒಬ್ಬನ ಜೋಡಿ ಇರು ಚಂದಾಗ ಇಲ್ಲಂದ್ರೆ ನಿಂತಿರು ನಡುಗಾಲಗ.
ಅಂದ ಚಂದ ರಗಡಾಯ್ತಿ ಸುಳಿ ಸ್ವಲ್ಪ ಸಮಾರೈತಿ ಅಂದ ಚಂದ ರಗಡಾಯ್ತಿ ಸುಳಿ ಸ್ವಲ್ಪ ಸಮಾರೈತಿ ದೊಡ್ಡ ಚಾಳಿ ಕೆಲ್ಲದಿದ್ರು ಹೋಗೋದಿಲ್ಲ ಕೇಳಬೇಕು ಸತ್ಯಗೆ ನೀನರಿಗೆ ಶಂಕರ್ ಮಾನದು ಹೆಂಗ ಬಿಟ್ಟತಿ ಸತ್ಯಗೆ ನೀನರಿಗೆ ಅದು ನಿನ್ನ ಕರ್ಮಾನದು ಹೆಂಗ ಬಿಟ್ಟತಿ ಈ ಕಡೆ ನೋಡ್ರ ನಮ್ ಬಸವನ್ ಮಾವನ ಹೆಣ್ಣ ಒಂದ್ ಕಡ್ಯಾಕ ಬರದ್ರಿ ಈ ಕಡೆ ನೋಡಿದ್ರೆ ನಮ್ ಮೀಸಿ ಮಾವನ ಹೆಣ್ಣ ಒಂದ್ ಕಡ್ಯಾಕ ಬರ್ತದ್ರಿ ಇವ್ರ್ಯಾರ್ರಿ ನಾಟಕ ಮಾಡೋ ಕಂಪ್ನಿಯರ ಕಾಣಿಸ್ತಾರೋ ಇವ್ರ ಜೋಡಿ ನಾನು ಹನುಮಂತನ ಪಾಟ್ ಮಾಡೋ ಹೆಂಗ್ರಿ ಯಾರದಿರಪ್ಪ ಸ್ವಲ್ಪ ಮೋತಿ ತೋರಿಸ್ತ್ರಿ ಅನ್ನೋದು ಏ ಯಪ್ಪ ಯಪ್ಪ ನಾನು ಯಪ್ಪ ನಿನ್ನ ಮಗಳು ಸೇವಂತಿ ಹೋಯ್ತು ನನ್ನ ಮಾನ ಇನ್ನೇನು ಉಳಿತು ಮರ್ಯಾದೆ ಹೋತು ಅಲ್ಲವಾ ಮಗಳ ಆಕಳಿಗೆ ನಾವು ಹಾಕೊಂಡು ಮನ್ಯಾಗಿರಂದ್ರ ಹಚ್ಚಿದಂತನ ಏ ಯಪ್ಪ ಯಪ್ಪ ಹಿಂಗ ಯಾಕೊಳ್ತಿ ಯಪ್ಪ ಸತ್ತವ್ರಂಗ ಏವ ನನ್ನ ಆಕ ಕಳಿತೇನ ಹಲೋ ಹೆಂಗ್ ಕಳ್ಕೊಂಡೆವ ನನ್ನ ಆಕಳನ ಮನ್ನೇರ ಬಚಾಪುರ ಸಂತ್ಯಾಗ ನಮ್ಮ ಕಾಗಿ ಸತ್ಯಪ್ಪ ಮಾವ 1,000 ದಲಾಲಿ 70,000 ಕೊಡಿಸಿ ಕೊಟ್ಟಿದ್ದ ಹೆಂಗ್ ಕಳ್ಕೊಂಡ ಮಗಳ ಅದನ್ನ ಮಾಡಿ ನಾನು ಮದುವೆ ಮಾಡ್ಬೇಕು ಮಾಡಿನ ಮೊದಲ ಬಂಗಾರ ಒಂದ್ ಲಕ್ಷ ಮ್ಯಾಲ 50,000 ಆಗೈತಿ ಹೆಂಗ ಮದುವೆ ಮಾಡಿ ಕೊಡ್ಲಿ ಏ ಯಪ್ಪ ಅಲ್ಲ ಆಕಳ ಕಳದ್ರ ಹಿಂಗ್ಯಾಕ್ ಸತ್ತವ್ರಂಗ ಅಳತಿ ನೀ ಯಾಕೆ ಹಿಂಗ ಅಳಕತ್ತಿ ನಗಬೇಕ ಮಗಳ ಇವ್ರ ಯಾಕೆ ಬಂದ್ ಹಚ್ತಾರ ಮಗಳ ಹಲ್ಕ ನನ್ನ ಮಕ್ಕಳ ರೀ ಮಾಮಾರ ನಂದ ಹೋರಿ ಕಳೆದತ್ತ ನಿಮ್ಮದ ಆಕ ಕಳೆದತ್ತ ಹುಡುಕಾತಿದ್ರಿ ಮಾಮಾರ ಅಂದ್ರ ಕರಿ ಮಾಡ್ತು ಸಂಜೆ ನಿಂದನ ಕಳೆದ ಮಗನ ನಂದೇನ ಕಳ್ದಿಲ್ರಿ ಮಾವಾರ ನಮ್ದೆಲ್ಲ ಇಲ್ಲೇ ಐತ್ರಿ ಮಾಮಾರ ಏನೋ ಕಳ್ದಿಲ್ಲ ಬಚಾವ್ ಆಗಿ ಇಟ್ಕೋತ ನಿಮ್ಮ ಮಾಮಗಳು ಆಕಿದ ಆಕಳ ಕಳ್ದಿತ್ರ ನಿಮ್ ಮಗಳ ಅದನ್ನ ಹುಡುಕಿ ಕೊಡಾಕ ಬಂದಿನ್ರಿ ಮಾವಾರ ಏನು ಹೊಳಿ ಕೊಡಕ್ ಬಂದ ನನ್ನ ಮಗಳನ್ನ ಹುಡುಕಿ ಮಾಡ್ಕೊಳಕ್ ಬಂದಿಲ್ಲ ಏನು ಸರಳ ಖಾಲಿ ಜಾಗ ಮಾಡ್ತೋ ಈ ಮಗನ ಯಪ್ಪ ಅವ ಅದಾನಲ್ಲ ಸಂಜು ಆಕಳ ಏನೋ ಕೊಂಡವಾಡ್ದಾಗ ಹಾಕ್ಯಾನಂತ ಯಪ್ಪ ಕೊಂಡವಾಡ್ದಾಗ ಹಂಗಾದ್ರ ಮಗಳ ನಮ್ಮ ಸಾವುಕಾರದಲ್ಲ ಅವನ್ ಹೇಳಿ ಬಿಡಿಸ್ಕೊಂಡ್ ಬರ್ತಾನೋ ನೀನ್ ಒಳಗ್ ನಡಿ ಮಗಳ ಆಯ್ತಾಳಪ್ಪ ಹಂಗಾರ ನೀ ನಡಿಯಪ್ಪ ನಾ ಬರ್ತೀನಿ ನೀ ನಡಿ ನಂಗೆ ಒಂದಿಟ್ಟು ಕೆಲ್ಸ ಐತಿ ನೀ ನಡಿ ಹುಡುಗಿ ಮಾವ ನಿನ್ನ ಮಗಳ ಹಿಂತಲ್ಲೇನೈತೆ ಮಾವ ನಿನ್ನ ಮಗಳ ಹಂತೆಯಲ್ಲಿ ಏನೈತಿ ಏನೈತಿ ಹಂತಾಗೇನೈತಿ ಮಾವ ನಿನ್ನ ಮಗಳ ಹಂತೆಯಲ್ಲಿ ಏನೈತಿ ಏನೈತಿ ಹಂತ
ಏನೈತಿ ಮಾವ ನಿನ್ನ ಮಗಳ ಹಂತಲ್ಲೇನೈತಿ ಏನೈತಿ ಹಂತದೇನೈತಿ ಏನೈತಿ ಹಂತದೇನೈತಿ ನನ್ನ ಮಗಳ ಹಂತಲ್ಲಿ ಅಂತ ಪದ್ಧತಿ ಐತಿ ಬಂಗಾರ ಪದ್ಧತಿ ಐತಿ ನನ್ನ ಮಗಳ ಹಂತಲ್ಲಿ ಅಂತ ಪದ್ಧತಿ ಐತಿ ಬಂಗಾರ ಪದ್ಧತಿ ಐತಿ ಆ ಪದ್ಧತಿ ಮಗಲಿಗೆ ಬೇಕಾಗೈತಿ ನಮ್ಗೆ ಬೇಕಾಗೈತಿ ಆ ಪದ್ಧತಿ ಸಿಗಲಿಲ್ಲ ನಮ್ಗೆ ಸಿಗಬೇಕು ಏ ಅವ್ವ ಈಗೇನ ಸಮಾಧಾನ ಆಗ್ತಿಲ್ಲ ಯಪ್ಪ ನಡೀನ್ ಒಳಗ್ ನಡೀನ್ ನೀ ನಡಿ ಹಂಗಾರ ಬರ್ಲೆ ಬಾ ಇಬ್ರು ಹೋಗ್ಬಿಡಮ್ಮ ಒಂದು ಸಾಂಗ್ ಇದೆ ಸೇವಂತಿ ಬಂಟಿ ಆಯ್ತು ಬಿಡ ನೆಕ್ಸ್ಟ್ ಬರ್ತಾನ ಕಾಯ್ತಾ ಇರ್ತಾನ ಜಲ್ದಿ ಬಾಟ ಮಂಜ ಇವರಿಬ್ರು ಅವ್ರ ಅಪ್ಪನು ಹೋದ ಅಕ್ಕಿ ಹೋದಳು ಆದ್ರ ನಮಗ ಪಂಟ್ ಬಡ್ದ ಗಂಟಾಕಿ ಹೋದ ದೋಸ್ತ್ ಹೋದಳ ನಿನಗ ಟಾಟಾ ಮಾಡಿ ನಾನು ಹೊರಿ ಬಿಡ್ಸ್ಕೊಡ್ಸಕ್ಕೆ ನಡಿಯಪ್ಪ ದೋಸ್ತ ನಡಿ ಹೋದ್ ದೋಸ್ತ್ ಹೋಗೋಣ ನಡಿ ಇಬ್ರು ಬಿಡ್ಸ್ಕೊಡ್ತಾನ ನಡಿ